ತನುಷ್ ವ್ಲಾಗ್ಸ್ ನ ರೆಗ್ಯುಲರ್ ವೀಕ್ಷಕರಿಗೆ ನಾವೆಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದ್ರೆ ಪೂರ್ತಿ ವಿಡಿಯೋ ನೋಡಿ. ನಾವೆಲ್ಲ ಬೆಳಗ್ಗೆ 3 ಗಂಟೆಗೆ ಅಲ್ಲೋಗಿ ರೀಚ್ ಆದ್ವಿ. 3 ಗಂಟೆಗೆ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆಕ್ಚುಲಿ ನಂದು ಬೇವಿನ ಸೊಪ್ಪು ಹರಕೆ ಇತ್ತು, ಅದನ್ನ ತೀರ್ಸಕ್ಕೋಸ್ಕರ ಹೋಗಿದ್ವಿ. ಸೊ ಈ ಸತಿ ನನ್ನ ಜೊತೆ ನಾನು, ಅಮ್ಮ, ಚಂದನಣ್ಣ, ವಿನೋದಕ್ಕ, ನಮ್ ಜೊತೆಗೆ ಪಲ್ವಿ ಅಕ್ಕ, ಚಂದ್ರ ದೊಡ್ಡಮ್ಮ ಸಹ ಜಾಯ್ನ್ ಆಗಿದ್ರು. ತುಂಬಾನೇ ಖುಷಿಯಾಗಿ ಹೋಗಿ ಬಂದ್ವಿ. ಎಷ್ಟೋ ದುಡ್ಡು ಕೊಟ್ಟು 5 ಸ್ಟಾರ್ ಹೋಟ್ಲಲ್ಲಿ ತಿನ್ನೋದಕ್ಕಿಂತ ಈ ರೋಡ್ ಸೈಡ್ ತಿನ್ನೋದ್ರ ಮಜಾನೇ ಬೇರೆ. ಇದು ತಮಿಳುನಾಡು ರಾಜ್ಯದ ತಿರುವಳ್ಳೂರು ಜಿಲ್ಲೆಯ ಪೆರಿಯಪಾಳ್ಯಂ ಭವಾನಿ ಅಮ್ಮನ ಕ್ಷೇತ್ರ. ಶಕ್ತಿಯುತವಾದಂತಹ ದೇವಿ ರೇಣುಕಾ ಯಲ್ಲಮ್ಮನ ಸ್ವರೂಪಳಾದಂತಹ ಈ ದೇವಿಯು ವಿಶೇಷವಾಗಿ ತಮಿಳುನಾಡು ರಾಜ್ಯದಲ್ಲಿ ಪೂಜಿಸಲ್ಪಡುತ್ತಾಳೆ. ಪುಟ್ರುಮೇಡಾಗಿರುವಂತಹ ಪೆರಿಯಪಾಳ್ಯಂ ಆರಣಿಯ ನದಿ ದಂಡೆಯಲ್ಲಿ ನೆಲೆಸಿರುವಂತಹ ಶಕ್ತಿಯೇ ಈ ರೇಣುಕಾ ಯಲ್ಲಮ್ಮನ ಪ್ರತಿರೂಪವಾದ ಭವಾನಿ ದೇವಿ. ಭಕ್ತರು ಬೇವಿನ ಸೊಪ್ಪಿನ ಉಡುಗೆಯನ್ನ ಧರಿಸಿ ಬಂದು ವೇಪಂಜಲೆ ಕಟ್ಟಿಕೊಂಡು ಆದಿಶಕ್ತಿಗೆ ಹರಕೆಯನ್ನ ತೀರಿಸುತ್ತಾರೆ. ಮಾಂಗಲ್ಯ ಭಾಗ್ಯ, ಸಂತಾನ ಭಾಗ್ಯ ಹಾಗೂ ಎಲ್ಲ ಹರಕೆಗಳನ್ನ ತಾಯಿ ಅನುಗ್ರಹಿಸುವಳು ಎಂಬ ನಂಬಿಕೆ ಇಲ್ಲಿದೆ. ಇದು ರೇಣುಕಾ ಯಲ್ಲಮ್ಮನ ಶಕ್ತಿಯ ಸ್ಥಳ ಪೆರಿಯಪಾಳ್ಯಂ ಭವಾನಿ ಕ್ಷೇತ್ರ. ಇದು ಬೆಸಂತ್ ನಗರದ ಅಷ್ಟಲಕ್ಷ್ಮಿ ಕ್ಷೇತ್ರ ಹಾಗೂ ಬೆಸಂತ್ ನಗರ್ ಬೀಚ್. ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ. ಸೋಕಿನ ಮೌನ ತಂಗಾಯಿನು ಹಾಡಾಗಿದೆ, ಇನ್ನೂನು ಹೇಳೋದಿದೆ ನನಗೆ, ಇನ್ನೂನು ಕೇಳೋದಿದೆ, ಇನ್ನೂನು ಹೇಳೋದಿದೆ ನನಗೆ, ಇನ್ನೂನು ಕೇಳೋದಿದೆ. ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ഇരുളಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ.
ಬೇಕಾಗಿದೆ, ಒಲವು ಇನ್ನೂನು ಬೇಕಾಗಿದೆ. ಸೋಕಿನ ಮೌನ ತಂಗಾಳಿನು ಹಾಡಾಗಿದೆ, ಇನ್ನೂನು ಹೇಳೋದಿದೆ, ನನಗೆ ಇನ್ನೂನು ಕೇಳೋದಿದೆ, ಇನ್ನೂನು ಹೇಳೋದಿದೆ, ನನಗೆ ಇನ್ನೂನು ಕೇಳೋದಿದೆ. ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ. ಇಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಗಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಆಗಿರಲಿ. பம்பை சத்தத்தோடு இங்க பவனி வர மாறி வாசலில் கோலமிடு, அவள் வருகிறாள் மாலை வீடு. பம்பை சத்தத்தோடு இங்க பவனி வர மாறி வாசலில் கோலமிடு, அவள் வருகிறாள் பாதை வீடு. அவள் பூமுகத்தை மெல்ல தொடு, அது பூக்கணக்கும் சொல்லிக் கொடு. ஆனந்தத்தை அள்ளி வர அம்மனுக்கு விரதமிரே, அம்மனுக்கு விரதமிரே. வெயிலடிக்கும் இருவிழியில் குளிரடிக்கும் அவள் அருகில் பம்பை சத்தத்தோடு இங்க பவனி வர மாறி வாசலில் கோலமிடு, அவள் வருகிறாள் பாதை வீடே.